ಸಣ್ಣಹಳ್ಳಿ ಸಂಗೊಳ್ಳಿ ಗ್ರಾಮದೊಳಗ ಏನಾಯ್ತು ಅಲ್ಲಿ ತಾಯಿ ಕೆಂಚವ ತಂದೆ ಬರಮಣ್ಣನ ಪುಣ್ಯವಂತರದೊಳಗ ಜನಶಿ ಬಂದ ಯಾರು ಯಾರು ಹುಟ್ಟಿ ಬಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೌದು ಹೌದು ಗರಡಿನ ಮನೆಯೊಳಗ ತಾಲೀಮ ಹೊಡೆದು ಕುಸ್ತಿ ಆಡಿ ಕುರಿ ಹಾಲ ಕುಡಿದು ಪೈಲವಾನಾಗಿದ ಪೈಲವಾನ ಕಿತ್ತೂರ ಚನ್ನಮಗ ಬಲಗೈ ಬಂಟಾಗಿ ನಿಂತಿದ್ದ ಒಂದನ ಒಂದು ದಿವಸ ಕಿತ್ತೂರ ಸಂಸ್ಥಾನದೊಳಗ ಚನ್ನಮ್ಮ ದೇವಿ ಹೇಳ್ತಾಳ ರಾಯಣ್ಣಗ ಏನಂತ ಎಲ್ಲೋ ರಾಯಣ್ಣ ಬಂಡ ಬ್ರಿಟಿಷರ ರುಂಡ ಕಡಲು ನನ್ನ ಪಾದಿಗೆ ಅರ್ಪಣೆ ಮಾಡು ರಾಯಣ್ಣ ಅಂದ ಕೂಡ್ಲಿ ಅವಾಗ ರಾಯಣ್ಣ ಹೇಳ್ತಾನೆ ಚನ್ನಮ್ಮ ದೇವಿಗೆ ಏನಂತ ತಾಯಿ ನೂರಕ್ಕೆ ನೂರು ರುಂಡ ಕಡ್ಕೊಂಡು ಬರ್ತೇನೆ ಅದರ ಒಳಗೆ ಒಂದೇ ರುಂಡ ಕಡಿಮೆ ಬಿತ್ತಪ್ಪ ಅಂತಂದ್ರ ಏನ್ರಿವ ನನ್ನ ರುಂಡಾನೆ ಕಡಿದು ನಿನ್ನ ಪಾದಿಗೆ ಅರ್ಪಣೆ ಮಾಡ್ತೇನೆ ಅಂತೇಳಿ ರಾಯಣ್ಣ ಚನ್ನಮ್ಮ ದೇವಿಗೆ ಮಾತು ಕೊಟ್ಟ ಅಂತ ಸಂಗೊಳ್ಳಿ ರಾಯಣ್ಣನ ತಾಯಿ ಕೆಂಚವ್ವ ಏನಂತು ಕುಲಕರ್ಣಿ ಬಾಳಪ್ಪ ಒಂದು ಮಾತು ಹೇಳ್ತಾಳ ಏನಂತ ಹೇಳಿದ್ರಿ ಮಾತ ಹಗಲ ಬಾರದೊಳಗ ಮುಗಿಲು ಹರಣಿ ಹಗಲಿ ಮೇಗೆ ಬಿದ್ರು ಮೈ ಮೇಲೆ ಬಿದ್ರು ಹಗಲು ಬಾರದೊಳಗ ಮುಗಿಲು ಹರಣಿ ಹಗಲಿ ಮೇಗೆ ಬಿದ್ರು ಬಗಲು ಎತ್ತು ಕುಲ ಲೋ ಇದು ಕುರುಬರ ಕುಲ ಅಂತ ಹೇಳಿದಳು ಅಂತ ಕುರುಬರ ಕುಲದೊಳಗ ಹುಟ್ಟಿ ಬಂದಿರತಕ್ಕಂತ ರಾಯಣ್ಣ ಏನ್ ಮಾಡ ದೇಶದ ಸಲುವಾಗಿ ಪ್ರಾಣ ಕೊಟ್ಟ ನಮ್ಮವರೇ ನಮಗ ಮೋಸ ಮಾಡಿ ಕಾಸು ಮಾವು ಲಕ್ಕಣ್ಣ ಏನ್ ಮಾಡಿದ್ರವ ಬ್ರಿಟಿಷರ ಕೈಯೊಳಗೆ ಹಿಡಿದು ಕೊಟ್ಟ ಅವಾಗ ಸಂಗೊಳ್ಳಿ ಹುಲಿಗೆ ಕಾಲಿಗೆ ಕೈಗೆ ಬೇಡಿ ಹಾಕಿ ನಂದಗಡ ಗ್ರಾಮಕ್ಕೆ ಕರ್ಕೊಂಡು ತಂದ್ರು ಬ್ರಿಟಿಷರ ಕೇಳ್ತಾರ ರಾಯಣ್ಣಗ ಗಲ್ಲಿಗೆ ಹಾಕುವಂತ ಸಂದರ್ಭದಾಗ ಏನಂತ ಕೇಳಿದ್ರವ ಎಲ್ಲೋ ರಾಯಣ್ಣ ನಿನ್ನ ಕೊನೆಯ ಆಶಯ ಏನದ ಹೇಳದ ಕೂಡ್ಲಿ ಅವಾಗ ರಾಯಣ್ಣ ಹೇಳ್ತಾನ ಬ್ರಿಟಿಷರಿಗೆ ಏನ್ ಹೇಳಿವ ಮಾತ ಏ ನಾಯಿ ನಾವು ಹೋದ್ರ ಏನಾಯ್ತು ಏನಾಯ್ತು ನನ್ನಂತ ಮನೆ ಮನೆಗೆ ಒಬ್ಬ ಹುಟ್ಟಿ ಬರ್ತಾನ ನಿಮ್ಮನ್ನ ಅರ್ಧ ರಾತ್ರಿಗೆ ಓಡಿಸಿ ಕಳಿಸ್ತಾನ ಅಂತ ಹೇಳಿ ರಾಯಣ್ಣ ಎಲ್ಲಿ ಎಲ್ಲಿ ನಂದಗಡ ಗ್ರಾಮದೊಳಗ ಜನವರಿ 26 ಪ್ರಾಣ ಕೊಟ್ಟ ರಾಯಣ್ಣ ಹುಟ್ಟಿದ ದಿವಸ ಜೇಂಡ ಹಾರ್ತದ ರಾಯಣ್ಣ ಗಲ್ಲಿಗೆ ಹಾಕಿ ದಿವಸ ಜೇಂಡ ಹಾರ್ತದ ಅದಕ್ಕ ಇರ್ಲಿ ನಾಳೆ ನಾವು ಸತ್ರು ನಮ್ಮ ಜೇಂಡ ಹಾರ್ತಾವ ಎದರು ಏ ನಮ್ಮ ಬಾರಿಯ ಎದರು ಹಾರ್ತಾವ ಸೀರಿ ಹಾರ್ತಾವ ಸೀರಿ ಅದಕ್ಕ ಇರ್ಲಿ ಯಾಕಪ್ಪ ಅಂತಂದ್ರ ಅಂತ ರಾಯಣ್ಣನ ಅಭಿಮಾನಿಗಳು ಹಳ್ಳಿ ಹಳ್ಳಿಗೆ ಊರು ಊರಿಗೆ ಮೂಲಿ ಮೂಲಿಗೆ ರಾಯಣ್ಣನ ಸರ್ಕಲ್ ಗಳನ್ನ ಕಟ್ಟಿ ರಾಯಣ್ಣನ ಅಭಿಮಾನ ಜಗತ್ತೆ ತುಂಬಾ ಕೊಂಡಾಡ್ತಾರ ರಾಯಣ್ಣನ ಮೇಗಿಂದ ಜಾನಪದ ಕವಿ ಆಗಿರ್ತಕ್ಕಂಥವ್ರು ಜಾನಪದ ಬರಗಾರ Bye.
ಬಾಳ ಮಾತಾಡಿ ಬಾಳ ಹೇಳಿ ನನ್ನ ದೈಹಿಕ ಕೊಜ್ಜವರು ಬೇಡ ಮತ್ತೆ ಮುಂದಿನ ಸಂಧಿಗೆ ಹಂಗೆ ಹಾರ್ಕೋತ ಹೋಗೋಣ. ಈ ಚಾಲಿನ ಬಾಟಿ ಯಾವ್ದು ಕೇಳು ಯಾಕಪ್ಪ ಅಂತಂದ್ರ ಅನುಗೋಳ ಬಳಗ ಜಾನಪದ ಕೈಕೋತ ಕೂತಾರ. ಜಾನಪದ ಹಾಡ್ಲಕ್ಕ ಬರೋದಿಲ್ಲ ಅಚ್ಚೇನಂತವಾಗಿ ಅಣ್ಣನ ಮೇಲೆ ಇರೋದೇ ಬ್ಯಾರೆ ಮೇಲೆ ಇತ್ತಪ್ಪ ಅಂತಂದ್ರ ಹೆಣ್ಮಕ್ಳ ಮೇಲೆ ಅಮೋಘ ಶುದ್ಧ ಇದ್ದಪ್ಪ ಅಂತಂದ್ರ ಜಾನಪದ ಅಲ್ಲಕ ಬರ್ತಿತ್ತು. ಈ ಚಾಲಿನ ದಾಟಿ ಅವ್ರಿಗೆ ಕೇಳು ನಿನ್ನಷ್ಟು